ಹಾಯ್, ನಿಜವಾಗ್ಲೂ ಎದೆ ಜಲ್ ಅನಿಸೋ ಜಾಗದಲ್ಲಿ ನಿಂತಿದ್ದೀನಿ. ಹೊಂಗಡಹಳ್ಳ ಹತ್ರ ಇರುವಂತಹ ಈ ರೈಲ್ವೆ ಟ್ರ್ಯಾಕು. ನೀವು ಹೊಂಗಡಹಳ್ಳ ಶನಿವಾರ ಸಂತೆಯಿಂದ ಕೂಡ್ ರಸ್ತೆ ಮುಖಾಂತರ ಬಂದರೆ ಹೊಂಗಡಹಳ್ಳ ಅಂತ ಸಿಗುತ್ತೆ. ಅಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಇದೆ. ನಿಮಗೆ ಒಂದು ಬ್ಯಾಕ್ ವ್ಯೂನ ತೋರಿಸ್ತೀನಿ ನೋಡಿ. ನಾನು ಎಷ್ಟು ಹೈಟಲ್ಲಿ ಇದ್ದೀನಿ ಅಂದರೆ ಒಂದು ನಿಂತ್ಕೊಳ್ಳೋದಕ್ಕೆ ಒಂದು ಜಾಗ ಮಾಡಿದ್ದಾರೆ. ಆ ಜಾಗದಲ್ಲಿ ನಿಂತ್ಕೊಂಡಿದ್ದೀನಿ. ನಿಜವಾಗ್ಲೂ ಡವ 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 ಅಂತ ಹೊಡ್ಕೊತಾ ಇದೆ. ನಿಮ್ಗೆ ಅಲ್ಲಿ ಕೆಳಗಡೆ ಒಂದು ಬ್ರಿಡ್ಜ್ ಕಾಣಿಸ್ತಾ ಇದೆ. ಅದು ಒಂದು ಊರಿಂದ ಮತ್ತೊಂದು ಊರಿಗೆ, ಪಕ್ಕದ ಊರಿಗೆ ಹೋಗೋದಕ್ಕೆ ಅದು ಲೋಕಲ್ ಅವ್ರು ಮಾಡ್ಕೊಂಡಿರೋಂಥ ಬ್ರಿಡ್ಜು. ಸದಾ ನೀರು ಹರಿತಾನೆ ಇರುತ್ತೆ. ಸಖತ್ ಭಯ ಆಗುವಂಥ ಜಾಗ ಇದು ನೋಡಿ. ಕೈ ನಡುಕ್ತಾ ಇದೆ, ಮೊಬೈಲ್ ಹಿಡ್ಕೊಂಡಿದ್ದೀನಿ, ಅಷ್ಟು ಎತ್ತರದಲ್ಲಿದ್ದೀನಿ ನಾನು. ಸೂಪರ್.